ಕಾಲ ಈ ಊರ ದಲಿತ ಧರ್ಮರಾಜನ ಕೈಯಲ್ಲಿ ಪರ್ಸನಲ್ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸಿದರು ಒತ್ತಾಗಲಿಲ್ಲ ನನ್ನ ಕಾರಸ್ಥಾನದ ಕೈ ಅವರಂತೆ ಒಳ್ಳೆಯವನಾಗಿ ನಟಿಸಿ ಕೊನೆ ಒಂದು ದಿನ ನನ್ನ ಮೋಸದ ಬಿಡಾರದಲ್ಲಿ ಅಡಿಸುವೆ ಅವನ ಆಸ್ತಿ ಪೋತೆ ಅಣಕ್ಕಿಲ್ಲಿ ಬೆಲೆ ಇದೆ ಅಣಕ್ಕಿಲ್ಲಿ ಪದೆ ಇದೆ ಧರ್ಮರಾಜನ ಫ್ಯಾಕ್ಟರಿಯ ಬಿಡಿ ಸಾಮಾನುಗಳ ಖರೀದಿಗೆಂದು ಮುಂಬೈಗೆ ಹೋಗಿದ್ದೇನೆ ನಾನು ಲೆಕ್ಕಕ್ಕೆ ಹಚ್ಚಿದ್ದು 20 ಲಕ್ಷ ಲಕ್ಷಕ್ಕೆ ಲಕ್ಷ ದಕ್ಕಿದರೆ ಸರಿಯಾಗಿ ಸಂಬಳ ಬೋನಸ್ ಕೊಟ್ಟಿದ್ದರೆ ಕಾರ್ಮಿಕರಿಗೆ ಸತ್ಯಾಗ್ರಹ ಮಾಡುತ್ತಿದ್ದರು ಇದರ
ಕಾರ್ಮಿಕರ ಮೇಲೆ ನಾವು ಕೆಲಸ ಮಾಡುತ್ತಿದ್ದೇ ಇರ್ತೇವೆ ಅಂದ ಮೇಲೆ ಅವರು ನಮ್ಮ ಮೇಲೆ ರೇಗಾಡಿ ಬರುವುದು ಸಹಜ. ಇಷ್ಟು ದಿವಸ ನಾನು ಮುರಳಿದ್ದಿಲ್ಲ. ಈ ನಿಮ್ಮ ಮಗನ ಮ್ಯಾನೇಜ್ಮೆಂಟ್ ನಲ್ಲಿ ಸಿಕ್ಕು ಇಷ್ಟೆಲ್ಲ ಇನ್ನು ಇದಕ್ಕೇನಾದರೂ ನಾವು ತಲೆ ಬಾಗಿದರೆ ಮುಂದೆ ನಮ್ಮ ಕಂಪನಿಯ ಕದ ಮುಚ್ಚಬೇಕಾಗುತ್ತದೆ. ನಮ್ಮ ಪರಿಸ್ಥಿತಿ ಕಂಪನಿಯ ಕದ ಮುಚ್ಚಲದೇನು ನಿಂಬಪ್ಪನ ಮನೆ ಆಗ್ತಿಯಲ್ಲ. ಕೋಟ್ಯಾನು ಗಟ್ಟಲೆ ಉತ್ಪನ್ನ ತೆಗೆಯುವ ಕಂಪನಿಯನ್ನು ಕೇವಲ ಕಾರ್ಮಿಕರ ಸಂಬಳ ಬೋನಸ್ಗಾಗಿ ಕೀಲಿ ಹಾಕಿದ್ದಾರೆ. ಹಿಂದೆ ಅವರೆಲ್ಲರಿಗೂ ಸಂಬಳ ಆಗಿ ಒಂದು ವರ್ಷ ಬೋನಸ್ ಅನ್ನು ಕೊಟ್ಟು ಅವರ ಉಪವಾಸ ಸತ್ಯಾಗ್ರಹವನ್ನು ಸಮಾಪ್ತಿ ಮಾಡಲೇಬೇಕು. ಅಂದರೆ ಈಗ ಸದ್ಯ ನಾನು ಕಾರ್ಮಿಕರ ಸಂಬಳಕ್ಕೆ ಸಹಿ ಹಾಕಬೇಕೇನು? ವಿಜಯ್, ಕಾರ್ಮಿಕರು ಅಂತ ಅಂತಃಕರಣೆಯನ್ನು ತೋರಿ ತೋರಿ ನಾವು ಅವರಿಗೆ ತಲೆ ಬಾಗಿದರೆ ಅವರು ಹೇಳಿದಾಗಲೆಲ್ಲ ದುಡ್ಡು ಕೊಡುತ್ತಾ ಹೋದರೆ ಹೊಸದಾಗಿ ಕಟ್ಟಿಸುತ್ತಿರುವ ಟ್ಯಾಬ್ಲೆಟ್ ಫ್ಯಾಕ್ಟರಿಯ ಕಟ್ಟಡದ ಬಿಲ್ಡಿಂಗ್ ಅಪ್ಪಾಜಿ ಬಿಲ್ಡಿಂಗ್ ಕಟ್ಟಡ ಅಷ್ಟಕ್ಕೆ ನಿಂತರೂ ಸರಿ ಕಾರ್ಮಿಕರಿಗೆ ಸಂಬಳ ಬೋನಸ್ ಕೊಡುವುದು ಮಾತ್ರ ಗ್ಯಾರಂಟಿ. ಪಾಪ ನಾವು ಕೊಡುವ ತಿಂಗಳ ಸಂಬಳದಲ್ಲಿ ತಮ್ಮ ಸಂಸಾರವನ್ನು ಸಾಗಿಸುವುದಲ್ಲದೆ ಮಕ್ಕಳ ವಿದ್ಯಾಭ್ಯಾಸ ಕೂಡ ಬಿಡಿಸಬೇಕು. ನಮ್ಮ ದೇಶದಲ್ಲಿ ಬಡತನದ ಅಹಂಕಾರ ತಲೆದೋರಿ ನಿಲ್ಲಬೇಕಾದರೆ ನಮ್ಮಂತಹ ದೊಡ್ಡ ದೊಡ್ಡ ಫ್ಯಾಕ್ಟರಿಯ ಮಾಲೀಕರೇ ಕಾರಣ. ಹಗಲು ರಾತ್ರಿ ಬೆವರು ಸುರಿಸಿ ದುಡಿಯುವವರು ಅವರು, ಅದರ ಲಾಭ ಪಡೆಯುವವರು ನಾವು. ಹೀಗಿರುವಾಗ ನಾವೆಲ್ಲರೂ ಒಂದೇ ಎಂಬ ಸಮದ ಭಾವನೆ ನಮ್ಮಲ್ಲೇಗೆ ಮೂಡಿ ಬರಬಾರದು. ಹೇಳಿದರೆ ನಿಮ್ಮ ಮಗನ ಮಾತನ್ನು ದುಡಿಯುವ ಆಳುಗಳನ್ನು ಸಹ ತಮ್ಮ ಪಾರ್ಟ್ನರನ್ನಾಗಿ ಮಾಡ್ಕೊಳ್ತಾರೆ. ನಿಮ್ಮ ದೌರ್ಜನ್ಯಕ್ಕೆ ತಲೆಬಾಗುವವರ ವಿಕಾರಗಳು ಇಷ್ಟು ತಲೆ ಹೆಚ್ಚು ನಿಲ್ಲಬೇಕಾದರೆ ಅವರಿಗೆ ಈ ನಿಮ್ಮ ಚಿರಂಜೀವಿ ಬೆಂಬಲ ಇದ್ದೇ ಇದೆ. ಅಂತೆಯೇ ನಾನು ಮುಂಬೈಗೆ ಹೋಗಿ ಬರುವಷ್ಟರಲ್ಲಿ ಇಷ್ಟೆಲ್ಲ ಆರಾಧಾಂತಗಳು ನಡೆದು ಬಿಟ್ಟಿವೆ. ನಾನಿದ್ದಾಗ ಅವರೇಕೆ ಈ ರೀತಿ ನಡೆದುಕೊಳ್ಳಲ್ಲ? ನೀವೇ ಹೇಳಿ. ಇನ್ನು ಮೇಲೆ ನೀನು ಕಾರ್ಮಿಕರಿಗೆ ಯಾವುದೇ ತರಹದ ಸಹಕಾರ ಮಾಡಕೂಡುದು. ನಾವು ಹೇಳದಂತೆ ಕೇಳಿ ಕೆಲಸ ಮಾಡುವುದಾದರೆ ಸರಿ, ಇಲ್ಲ ಅಂದ್ರೆ ನನ್ನ ಮಕ್ಕಳನ್ನ ಹಾಕಲು ಪಾಠವಿಲ್ಲ. ಅಂದರೆ ಬುದ್ಧಿ ಬರುತ್ತೆ ಆ ಬಡ್ಡಿ ನನ್ನ ಮಕ್ಕಳಿಗೆ. ವಿಕ್ರಮ್, ನೀನ್ ಹಿಂದೆ ಫ್ಯಾಕ್ಟರಿಗೆ ಹೋಗಿ ಕೆಲಸ ರುಜುವಾದಂತ ಮಾಡು. ವಿಜಯ್, ನೀನು ಇನ್ನು ಮೇಲೆ ಫ್ಯಾಕ್ಟರಿ ಓವರನ್ನು ಸರಿಯಾಗಿ ನೋಡಿಕೊಂಡು ಹೋಗು. ವಿಕ್ರಮನೆ ಎದುರಾಗಿ ಫ್ಯಾಕ್ಟರಿ ಬಂದ್ ಮಾಡುವ ಪ್ರಯತ್ನ ಮಾಡಬೇಡ. ನಮ್ಮಲ್ಲಿ ಕೂಲಿ ಆಳಿಗೆ ಕೆಲಸ ಮಾಡುವ ಈ ಕಳ್ಳ ಮ್ಯಾನೇಜರ್ ನಿನಗೆ ಮುಖ್ಯವಾದ ಹೆತ್ತವಾಗ ವಿಶ್ವಾಸಹೀನನಾದ. ಆಗಲಿ, ನಿಮ್ಮಿಬ್ಬರಿಗೂ ಒಂದು ಕಾಲ ಬಂದ್ರೆ ನಮಗೂ ಒಂದು ಕಾಲ ಬರುತ್ತೆ. ನಾನೀಗ ಫ್ಯಾಕ್ಟರಿ ಹೋಗಿ ಕಾರ್ಮಿಕ ಸಂಘಗಳ ಮಾತನಾಡಿ ಕೆಲಸ ಪ್ರಾರಂಭವಾಗಿ ಮಾಡ್ತೀನಿ. ಅದು ಯಾವ್ದು ಅಂತ ತಿಳ್ಕೊಡಿ, ನಾವು ಬರ್ತೀನಿ. ಮಾತಿನಲ್ಲಿ ಬಲು ಚಾಣಾಕ್ಷಂತ ಕಾಣುತ್ತೆ. ಫ್ಯಾಕ್ಟರಿಯಲ್ಲಿ ನನ್ನ ಸಂಗಡ ಮಾತಿಗೂ ಜಗಳವಾಡ್ತದೆ. ಕೋಟ್ಯಾನುಗಟ್ಟಲೆ ಉತ್ಪನ್ನ ತೆಗೆಯುವ ನಮ್ಮ ಫ್ಯಾಕ್ಟರಿಯ ಗತಿ. ನಾನು ಈಗಲೇ ಫ್ಯಾಕ್ಟರಿಗೆ ಹೋಗಿ ಕೆಲಸ ಶುರುವಾಗುತ್ತೆ ಮಾಡುತ್ತೇನೆ. ನಾನಿನ್ನು ಬರುತ್ತೇನೆ. ನನ್ನ ಮಗ ವಿಜಯ್ ಇತ್ತಿತ್ತಲಾಗಿ ನನಗೆ ಎದುರಾಗುತ್ತಿದ್ದಾನೆ. ನನ್ನ ಪರ್ಸನಲ್ ಸೆಕ್ರೆಟರಿ ಆಗಿ ಕಾರ್ಯನಿರ್ವಹಿಸುತ್ತಿರುವ ವಿಕ್ರಮ್ ನಿಜವಾಗಲೂ ಮೋಸಗಾರ ಅಲ್ಲ. ಸತತ 20 ವರ್ಷಗಳ ಕಾಲ ನಮ್ಮ ಫ್ಯಾಕ್ಟರಿಯಲ್ಲಿ ವಿಶ್ವಾಸದಿಂದ ದುಡಿಯುತ್ತಾ ಬಂದಿದ್ದಾನೆ.
ಅವನ ಜಾಲದಲ್ಲಿ